ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಫಸ್ಟ್ ಟೈಮ್ ನೀವು ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ. ಸೊ ನಾನು ಹಾಕೋ ವೀಡಿಯೋಸ್ ನಿಮಗೆ ಇನ್ಸ್ಟೆಂಟ್ ನೋಟಿಫಿಕೇಷನ್ಸ್ ಬರುತ್ತೆ, ನೀವು ಮಿಸ್ ಮಾಡದೆ ನೋಡ್ಬೋದು. ಇವತ್ತು ನಾವು ವೀಡಿಯೋದಲ್ಲಿ ಯಾವುದ್ರ ಬಗ್ಗೆ ನೋಡೋಣ ಅಂದರೆ, ಮನೇಲಿ ನಾವು ಹೆಂಗೆ ಫೇಶಿಯಲ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಅದು ಜಸ್ಟ್ 183 ರುಪೀಸಲ್ಲಿ. ನಾನು ಈ ಪ್ರಾಡಕ್ಟ್ ಬಂದುಬಿಟ್ಟು ಅಮೆಝಾನಲ್ಲಿ ಪಿಕ್ ಮಾಡಿದ್ದೆ, ನೇಚರ್ಸ್ ಎಸೆನ್ಸ್ ವೈಟ್ನಿಂಗ್ ಪರ್ಲ್ ಫೇಶಿಯಲ್ ಕಿಟ್ ಅಂತ. ಸೊ ಇದು ಪ್ರೈಸ್ ಬಂದುಬಿಟ್ಟು 260, ಬಟ್ ನಾನು ಆಫರಲ್ಲಿ ತಗೊಂಡಿದ್ದಕ್ಕೆ ನನಗೆ 183 ರುಪೀಸ್ ಸಿಕ್ತು. ಆ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಇರ್ತೀನಿ, ನೀವು ಚೆಕ್ ಮಾಡ್ಕೋಬೋದು. ಸೊ ಇದರಲ್ಲಿ ಬಂದುಬಿಟ್ಟು ನಿಮಗೆ 5 ಕ್ರೀಮ್ಸ್ ಕೊಟ್ಟಿರ್ತಾರೆ. ಸೊ ಮೊದಲನೇದಾಗಿ ಟ್ಯಾನ್ ಥೆರಪಿ ಅಂತ ಹೇಳ್ಬಿಟ್ಟು ಒಂದು ಕ್ರೀಮ್ ಕೊಟ್ಟಿದ್ದಾರೆ. ಆ ಟ್ಯಾನ್ ರಿಮೂವ್ ಮಾಡೋಕ್ಕೋಸ್ಕರ ಈ ಕ್ರೀಮನ್ನ ನಾವು ಉಪಯೋಗ ಮಾಡ್ಕೋಬೋದು. ಫುಲ್ ಅಪ್ಲೈ ಮಾಡಿ ಒಂದು 15 ಮಿನಿಟ್ಸ್ ಹಂಗೆ ಬಿಟ್ಬಿಡಿ. ಅದಕ್ಕೆ ಟಿಶ್ಯೂ ಇಲ್ಲಾಂದರೆ ನಾರ್ಮಲ್ ಕಾಟನ್ ಬಟ್ಟೆನ ವಾಟ್ರಲ್ಲಿ ಸೋಪ್ ಮಾಡಿಬಿಟ್ಟು ಮಾಸ್ಕ್ ನಾವು ಏನು ಅಪ್ಲೈ ಮಾಡಿದ್ದೀವಿ ಅದನ್ನು ವೈಪ್ ಆಫ್ ಮಾಡಿಬಿಡಿ. ಇದ್ರಲ್ಲಿ ನಂಗೆ ತುಂಬ ಇಷ್ಟ ಆಗಿರೋದು ಏನಂದರೆ, ನಾವು ಕನ್ಫ್ಯೂಸ್ ಆಗದೆ ಯಾವ ಆರ್ಡ್ರಲ್ಲಿ ಏನು ಯೂಸ್ ಮಾಡಬೇಕು ಅಂತ ನಾವು ಕನ್ಫ್ಯೂಸ್ ಆಗದೆ ಇದರಲ್ಲಿ ಬಂದ್ಬಿಟ್ಟು ನಂಬರ್ಸ್ ಮೆನ್ಷನ್ ಮಾಡಿದ್ದಾರೆ. ಸೊ ಆ ನಂಬರ್ಸ್ ನಾವು ಪಿಕ್ ಮಾಡಿಕೊಂಡು ಈಸಿಯಾಗಿ ನಾವು ಮಾಡ್ಕೋಬೋದು. ನಂಬರ್ 1 ಅಂತ ಮೆನ್ಷನ್ ಆಗಿದೆ, ಅದು ಬಂದುಬಿಟ್ಟು ವೈಟ್ನಿಂಗ್ ಪರ್ಲ್ ಕ್ಲೆನ್ಸರ್ ಅಂತ ಹೇಳ್ಬಿಟ್ಟು. ಯೂಶ್ವಲಿ ನಾವು ಏನೇ ಮಾಡೋಕ್ಕೆ ಮುಂಚೆನೂ ನಮ್ಮ ಫೇಸ್ನ ಬಂದುಬಿಟ್ಟು ನಾವು ಕ್ಲೆನ್ಸ್ ಮಾಡಬೇಕಲ್ವಾ, ಇದನ್ನು ನಾವು ಉಪಯೋಗ ಮಾಡಿ ಒಂದು 2 ಮಿನಿಟ್ಸ್ ಲೈಟಾಗಿ ಮಸಾಜ್ ಕೊಟ್ಬಿಟ್ಟು ನಾರ್ಮಲ್ ವಾಟರಲ್ಲಿ ನಾವು ವಾಶ್ ಮಾಡ್ಕೋಬೋದು. ನಂಬರ್ 2 ಅಂತ ಮೆನ್ಷನ್ ಆಗಿದೆ ಕ್ರೀಮಲ್ಲಿ, ಅದು ಬಂದುಬಿಟ್ಟು ವೈಟ್ನಿಂಗ್ ಪರ್ಲ್ ಸ್ಕ್ರಬ್ ಅಂತ. ಸೊ ನಮ್ಮ ಫೇಸ್ನ ಬಂದ್ಬಿಟ್ಟು ನಾವು ಸ್ಕ್ರಬ್ ಮಾಡ್ತಾ ಇದ್ದೀವಿ. ಸೊ ಈ ಸ್ಕ್ರಬ್ನ ಉಪಯೋಗ ಮಾಡಿ ನಮ್ಮ ಫೇಸಲ್ಲಿ ಸರ್ಕ್ಯುಲರ್ ಮೋಷನಲ್ಲಿ ನೀವು ಮಸಾಜ್ ಮಾಡ್ಕೋಬೋದು ಒಂದು 5 ಮಿನಿಟ್ಸ್. ಅದಾದಮೇಲೆ ಅದು ಡ್ರೈ ಮಾಡೋಕ್ಕೆ ಬಿಟ್ಬಿಡಿ. ಸೊ ಡ್ರೈ ಆದಮೇಲೆ ನಾವು ನಾರ್ಮಲ್ ಟ್ರೆಡಿಷ್ನಲ್ ವೇಯಲ್ಲಿ ನಾವು ಸ್ಟೀಮ್ ತಗೊಳ್ತಾ ಇದ್ವಲ್ಲ, ಒಂದು ಪಾತ್ರೆಯಲ್ಲಿ ನೀರು ಕುದಿಸ್ಬಿಟ್ಟು ಟವಲ್ ಹಾಕಿ ನಾವು ಸ್ಟೀಮ್ ತೆಗಿತಾ ಇದ್ವಲ್ಲ, ಸೊ ಅದೇ ರೀತಿ ನಾವು ತಗೊಳ್ಳೋಣ. ಯಾಕಂದರೆ ನೀವು ಮಿಷನ್ಸ್ ಎಲ್ಲ ಯೂಸ್ ಮಾಡಿದರೆ ತುಂಬ ಹಾರ್ಷಾಗಿ ನಿಮಗೆ ಸ್ಟೀಮ್ ಬರುತ್ತೆ, ಫೇಸಲ್ಲಿ ನಿಮಗೆ ಪೋರ್ಸ್ ಎಲ್ಲ ತುಂಬ ದೊಡ್ಡದಾಗಿ ಓಪನ್ ಆಗುತ್ತೆ. ಅದಕ್ಕೆ ಬದಲು ನೀವು ನಾವು ಯಾವ ರೀತಿ ಉಪಯೋಗ ಮಾಡ್ತಾ ಇದ್ವಿ ಆ ರೀತಿ ಟ್ರೆಡಿಷ್ನಲ್ ವೇಯಲ್ಲಿ ನಾವು ಸ್ಟೀಮ್ ತಗೊಳ್ಳೋಣ. ಅದು ಮತ್ತು ಕಫಯಿಂದನೂ ಅವಾಯ್ಡ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ನೀವು ಸ್ಟೀಮ್ ತೆಗೆದ್ಮೇಲೆ ವಾಟ್ರಿ ಆಗಿರುತ್ತೆ ಅಲ್ವಾ ನಮ್ಮ ಫೇಸು, ಆ ವಾಟರ್ ಜೊತೆನೇ ನೀವು ಪ್ರಾಪರಾಗಿ ಒಂದು 2 ಸೆಕೆಂಡ್ಸ್ಗೆ ಫೇಸ್ನ ಸ್ಕ್ರಬ್ ಮಾಡ್ಕೊಳ್ಳಿ. ಅದಾದಮೇಲೆ ನಾರ್ಮಲ್ ವಾಟ್ರಲ್ಲಿ ನೀವು ವಾಶ್ ಮಾಡ್ಕೋಬೋದು, ಹಂಗಿಲ್ಲ ಅಂದರೆ ಒಂದು ವಾಟ್ರಲ್ಲಿ ನೀವು ಸೋಪ್ ಮಾಡಿ ಬಟ್ಟೆಯಿಂದ ವೈಪ್ ಆಫ್ ಮಾಡ್ಕೋಬೋದು. ಬಟ್ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ವೈಟ್ನಿಂಗ್ ಪರ್ಲ್ ಕ್ರೀಮ್ ಉಪಯೋಗ ಮಾಡ್ತಾ ಇದ್ದೀವಿ. ಸೊ ಇದೇನಕ್ಕೆ ಉಪಯೋಗ ಆಗುತ್ತೆ ಅಂದರೆ, ಟೋನ್ ಅದು ಲೈಟನ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಅಪ್ಲೈ ಮಾಡಿ ಒಂದು 10 ಮಿನಿಟ್ಸ್ ಬಿಟ್ಬಿಡಿ ನಿಮ್ಮ ಸ್ಕಿನ್ನಲ್ಲಿ. ಅದಾದಮೇಲೆ ವೈಪ್ ಆಫ್ ಮಾಡಿ. ಫೋರ್ತ್ ಬಂದುಬಿಟ್ಟು ವೈಟ್ನಿಂಗ್ ಪರ್ಲ್ ಗ್ಲೋ ಪ್ಯಾಕ್ ಅಂತ ಇದೆ, ಇದನ್ನು ಅಪ್ಲೈ ಮಾಡಿಬಿಟ್ಟು ಲೈಟಾಗಿ ನೀವು ಮಸಾಜ್ ಕೊಟ್ಕೊಳ್ಳಿ ನಿಮ್ಮ ಫೇಸ್ಗೆ. ಸೊ ಅದು ಬಂದುಬಿಟ್ಟು ಬ್ಲಡ್ ಸರ್ಕ್ಯುಲೇಷನ್ಗೆ ಹೆಲ್ಪ್ ಆಗುತ್ತೆ ಮತ್ತು ಒಳಗಡೆ ಪೆನಿಟ್ರೇಟ್ ಆಗಿ ನಿಮಗೆ ಗ್ಲೋ ಕೊಡುತ್ತೆ. ಸೊ 15 ಮಿನಿಟ್ಸ್ ಆದಮೇಲೆ ನೀವು ಆ ಕ್ರೀಮ್ನ ವೈಪ್ ಆಫ್ ಮಾಡಿಬಿಟ್ಟು ಫೇಸ್ ಜಸ್ಟ್ ನಾರ್ಮಲ್ ವಾಟರಲ್ಲಿ ವಾಶ್ ಮಾಡಿಬಿಟ್ಟು ಮಾಯಿಶ್ಚರೈಸರ್ ಅಪ್ಲೈ ಮಾಡ್ಕೊಳ್ಳಿ. ಇವಾಗ ನೀವೇನು ಮಾಡಿದ್ದೀರಾ ಇದು ಬಂದುಬಿಟ್ಟು 1 ಅವರ್ ಪ್ರೊಸೀಜರ್ ಇದೆ. ಸೊ ಸೇಮ್ ಡೇ ಬಂದುಬಿಟ್ಟು ನೀವು ಯಾವುದೇ ಸೋಪ್ ಉಪಯೋಗ ಮಾಡಿ ನಿಮ್ಮ ಫೇಸ್ನ ವಾಶ್ ಮಾಡೋಕ್ಕೆ ಹೋಗಬೇಡಿ, ಮತ್ತು ಸನ್ನಲ್ಲಿ ಡೈರೆಕ್ಟಾಗಿ ನಿಮ್ಮ ಫೇಸ್ನ ಎಕ್ಸ್ಪೋಸ್ ಮಾಡಬೇಡಿ. ಫೇಶಿಯಲ್ ಮಾಡಿರೋ ದಿನ ಮಾತ್ರ. ಯೂಶ್ವಲಾಗಿ ಎಲ್ಲರಿಗೂ ಗೊತ್ತು, ಫೇಶಿಯಲ್ ಮಾಡಿ 3rd ಡೇನೇ ನಿಮಗೆ ಗ್ಲೋ ರಿಸಲ್ಟ್ ಎಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಮುಂಚೆ ಯಾವುದೇ ಪ್ರಾಡಕ್ಟ್ ನೀವು ಸ್ಕಿನ್ಗೆ ಉಪಯೋಗ ಮಾಡೋಕ್ಕೆ ಮುಂಚೆ ಪ್ಯಾಚ್ ಟೆಸ್ಟ್ ತಗೊಳ್ಳಿ. ನಂದು ಆ್ಯಕ್ಚುಲಿ ಸೆನ್ಸಿಟಿವ್ ಸ್ಕಿನ್ ಇರೋದು, ಬಟ್ ನನಗೆ ಉಪಯೋಗ ಮಾಡಿದೆ, ನನಗೆ ಯಾವುದೇ ಎಫೆಕ್ಟ್ ಆಗಲಿಲ್ಲ, ನನ್ನ ಸ್ಕಿನ್ ತುಂಬ ಚೆನ್ನಾಗಿದೆ. ಹೋಪ್ ಈ ವಿಡಿಯೋ ಬಂದ್ಬಿಟ್ಟು ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊಳ್ತೀನಿ. ನೀವು ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ. ಮುಂದೆ ಒಂದು ಎಕ್ಸೈಟಿಂಗ್ ವೀಡಿಯೋ ಜೊತೆ ಬಂದು ಮೀಟ್ ಮಾಡ್ತೀನಿ. ಅಲ್ಲಿ ತನಕ ಶ್ರೀಪ್ರಿಯಾ ಸೈನಿಂಗ್ ಆಫ್.